ನಮಸ್ತೆ. ಮಿನಿಮಮ್ ಎಫರ್ಟ್ ಮ್ಯಾಕ್ಸಿಮಮ್ ರಿಸಲ್ಟ್ ಈ ರೀತಿ ಇರ್ತಕ್ಕಂಥದ್ದನ್ನು ನಮ್ಮ ಆರೋಗ್ಯಕ್ಕೆ ಬೇಕಾದಂತೆ ನಾವು ಬಳಸ್ಕೊಂಡಾಗ ನಮಗೆ ಅದರಲ್ಲಿ ಟಾರ್ಗೆಟ್ 300 ಅಂತಕ್ಕಂಥ ಪ್ರಾಣಾಯಾಮ ತೈಲ ಅಂತಕ್ಕಂಥದ್ದು ಶ್ವಾಸವನ್ನು ತೊಗೊಳ್ತಾ ನಮ್ಮ ಪ್ರಾಣಶಕ್ತಿಯನ್ನು ಜಾಸ್ತಿ ಮಾಡ್ತಕ್ಕಂಥ ಅಭ್ಯಾಸ. ಸೊ ಇದರಿಂದ ನಮಗೆ ಥೈರಾಯ್ಡು, BP, ಶುಗರು, ಒಬೆಸಿಟಿ ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ. ಈ ಥರದನ್ನ ಅವಾಯ್ಡ್ ಮಾಡುತ್ತೆ. ಸೊ ಇದರಲ್ಲಿ ತೋರಿಸಿದಂಗೆ ಮೈಗ್ರೇನ್ ಹೆಡ್ಏಕ್ ಆಗಲಿ, ಜಾಯಿಂಟ್ಸ್ ಪೇನ್ ಆಗಲಿ, ಈ ಥರದ್ದನ್ನೆಲ್ಲವನ್ನು ಈ ಒಂದು ತೈಲದಿಂದಲೇ ಬಳಸ್ಬೋದು, ಉಪಯೋಗ ಆಗುತ್ತೆ. ಮೊದಲನೇದಾಗಿ ಯಾರಿಗೆಲ್ಲ ಗೊರಕೆ ಬರುತ್ತೆ ಮತ್ತು BP, ಶುಗರ್ ಇದೆ ಅಂಥವರೆಲ್ಲ ಇದನ್ನು ಸ್ಮೆಲ್ ಮೂಲಕ ತೊಗೊಳ್ತಕ್ಕಂಥದ್ದು ನಶ್ಯ ಅಂತ ಕರೀತಾರೆ. ಯಾವ ಔಷಧಿಯನ್ನು ನಾವು ಘನರೂಪದಲ್ಲಿ ತೊಗೊಳ್ತೀವಿ ಒಂದು 48 ದಿನಗಳಲ್ಲಿ ನಮಗೆ ಪರಿಣಾಮವನ್ನು ಕೊಡುತ್ತೆ. ಸೊ ಯಾವ ಔಷಧಿಯನ್ನು ಕಷಾಯದ ರೂಪದಲ್ಲಿ ತೊಗೊಳ್ತೀವಿ ಅದು ನಮಗೆ 3 ವಾರಗಳಷ್ಟು ಕಾಲಾವಕಾಶವನ್ನು ಕೊಡುತ್ತೆ, ಅದು ಆ್ಯಕ್ಟಿವೇಟ್ ಆಗುತ್ತೆ ಅಂತ. ಅದೇ ರೀತಿ ಯಾವ ಔಷಧಿಯನ್ನು ಸ್ಮೆಲ್ ಮೂಲಕ, ನಶ್ಯದ ಮೂಲಕ ತೊಗೊಳ್ತೀವಿ ಆಯುರ್ವೇದದ ಪ್ರಕಾರ ಅದು ಇಮಿಡಿಯೇಟಾಗಿ ನಮ್ಮ ನರ್ವಸ್ ಸಿಸ್ಟಮಲ್ಲೇ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಅದರಲ್ಲಿ ವಿಶೇಷವಾಗಿ ನಮಗೆ ಈ ಒಂದು ಔಷಧ ನಮಗೆ ಸಿಗುತ್ತೆ. ಇದು ಜಸ್ಟ್ 1 ಡ್ರಾಪನ್ನು ನಾವು ಕೈಗೆ ಹಾಕ್ಕೊಳ್ತೀವಿ. ಇದನ್ನು ಸ್ಮೆಲ್ ಮೂಲಕ ನಾವು ಯಾವ ರೀತಿ ತೊಗೊಳ್ತೀವಿ ಅನ್ನೋದನ್ನು ಈಗ ತೋರಿಸ್ತಾ ಇದ್ದೀನಿ. ಜಸ್ಟ್ ರಬ್ ಮಾಡ್ಕೊಳ್ತೀವಿ, ಸ್ಕಿನ್ಗೆ ಟಚ್ ಆಗ್ದಂಗೆ ದೀರ್ಘ ಶ್ವಾಸವನ್ನು ತೊಗೊಳ್ತೀವಿ. ಸಹಜವಾಗಿ ಇವಾಗ ಕೆಲವರಿಗೆ ಉಸಿರಾಟದ ಪ್ಯಾಟರ್ನ್ ಅನ್ನೋದು ಚೇಂಜ್ ಆಗಿರುತ್ತೆ. ಆದರೆ ಈಗ ನಾವು ಈ ಥರ ತೊಗೊಳೋದ್ರಿಂದ ಉಸಿರಾಟದ ಪ್ರಕ್ರಿಯೆ ಸರಿ ಹೋಗ್ಬೋದು. ಸೊ ಉಸಿರಾಟದ ಮೂಲಕ ಔಷಧಿ ಗುಣ ಆಯುರ್ವೇದಿಕದಲ್ಲಿರ್ತಕ್ಕಂಥ ಈ ಔಷಧಿಯಲ್ಲಿ 108 ರೀತಿಯಾದಂಥ ಗಿಡಮೂಲಿಕೆಗಳ ರಸವನ್ನು ತೈಲದ ರೂಪದಲ್ಲಿ ಮಾಡಿರ್ತಾರೆ. ಇದನ್ನು ತೊಗೊಳ್ತಾ ಜೀವದ ಶಕ್ತಿಯಲ್ಲಿ ಏನೆಲ್ಲ ಟಾಕ್ಸಿನ್ ಇದೆ ಅದೆಲ್ಲ ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಏನೆಲ್ಲ ಫ್ಯಾಟ್ ಕಂಟೆಂಟ್ ಇದೆ ಅದೆಲ್ಲ ಕರಗಲಿಕ್ಕೆ ಸಾಧ್ಯ ಆಗುತ್ತೆ. ಕಫತತ್ವ ಇದೆ ಅದು ಸಹ ಕರಗುತ್ತೆ. ಆ ರೀತಿ ಉಷ್ಣ ತತ್ವವನ್ನು ಜಾಸ್ತಿ ಮಾಡಿ ನಮ್ಮ ಶರೀರದ ಒಳಗಡೆ ಶುದ್ಧೀಕರಣದ ವ್ಯವಸ್ಥೆಯನ್ನು ಮಾಡ್ತಾರೆ. ಕೇವಲ ಪ್ರಾಣಾಯಾಮದ ಮೂಲಕ ಮಾತ್ರ ನಮ್ಮ ಒಳಗಿನ ಶಕ್ತಿಯನ್ನು ಶುದ್ಧೀಕರಣ ಮಾಡಲಿಕ್ಕೆ, ರಕ್ತವನ್ನು ಶುದ್ಧೀಕರಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿ ಪ್ರಾಣಾಯಾಮದಲ್ಲಿ ಔಷಧಿ ಗುಣವನ್ನು ಬಳಸಿ ಮಾಡ್ತಕ್ಕಂಥ ಅಭ್ಯಾಸ ಇದೆ. ಸೊ ಮಿನಿಮಮ್ ಎಫರ್ಟ್ ಮ್ಯಾಕ್ಸಿಮಮ್ ರಿಸಲ್ಟ್ ಅನ್ನೋದು ಸಿಗುತ್ತೆ ಇದರಲ್ಲಿ. ಸೊ ಈ ರೀತಿ ನಾವು ಗೊರಕೆ ಬರೋರಾಗಲಿ ಅಥವಾ ಶುಗರ್ ಇರೋರಾಗಲಿ, BP ಇರೋರಾಗಲಿ ಅವರೆಲ್ಲರೂ ಸಹ ಇದಕ್ಕೆ ತೊಗೊಂಡ್ರೆ ಹೇಗೆ ಪರಿಣಾಮ ಆಗುತ್ತೆ. ಮೇಯ್ನಾಗಿ ನಮಗೆ ಹಾದಿಜ ವ್ಯಾಧಿ ಅಂತಕ್ಕಂಥದ್ದಿದೆ. ಈ ಹಾದಿಜ ವ್ಯಾಧಿ ಅಂತಕ್ಕಂಥದ್ದು ಮನೋಮಯ ಕೋಶ, ಅಂದರೆ ನಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥ ಭಾವನೆಗಳು ವ್ಯತ್ಯಾಸ ಆದಾಗ, ಉದ್ವೇಗ ಆದಾಗ, ಆತಂಕ ಆದಾಗ ಆಗ ತಂತಾನಾಗಿ ನಮ್ಮ ಪ್ರಾಣಮಯ ಕೋಶ ಅಂತಂದರೆ ನಾವು ಏನು ಉಸಿರಾಟ ಆಗ್ತಾ ಇದೀವಿ ಅದರಲ್ಲಿ ಚೇಂಜಸ್ ಆಗುತ್ತೆ, ವ್ಯತ್ಯಾಸ ಆಗುತ್ತೆ, ಉದ್ವೇಗವಾದಂಥ ಒಂದು ಬ್ರೀತಿಂಗ್ ಅನ್ನೋದಾಗುತ್ತೆ. ಹಾಗಾಗಿ ಅದು ವ್ಯತ್ಯಾಸ ಆದಾಗ ನಮ್ಮ ಶರೀರ ಅಂದರೆ ಅನ್ನಮಯ ಕೋಶದಲ್ಲಿ ಕಾಯಿಲೆಗಳು, ವ್ಯಾಧಿ ಅನ್ನೋದು ಉಲ್ಬಣ ಆಗುತ್ತೆ. ಹಾಗಾಗಿ ನಮ್ಮ ಮನಸ್ಸನ್ನು ಪ್ರಸನ್ನವಾಗಿಟ್ಕೊಂಡಾಗ ನಮಗೆ ಅದ್ಭುತವಾದಂಥ ಆರೋಗ್ಯ ಅನ್ನೋದು ಇರುತ್ತೆ. ಈ ಮನಸ್ಸು ಯಾವಾಗ ನಮಗೆ ದುಃಖಕ್ಕೆ ಈಡಾಗುತ್ತೆ, ಸಂಕಟ, ಬಾಧೆ, ಹೊರಗು, ಅಸೂಯೆ, ದ್ವೇಷ, ಕೋಪ ಇದೆಲ್ಲ ಇದ್ದಾಗ ತಂತಾನಾಗೆ ನಾವು ಉಸಿರಾಟದಲ್ಲಿ ವ್ಯತ್ಯಾಸ ಆಗಿ, ಶರೀರದಲ್ಲಿ ವ್ಯತ್ಯಾಸ ಆಗಿ ವ್ಯಾಧಿಗಳು ಉಲ್ಬಣ ಆಗುತ್ತೆ. ಹಾಗಾಗಿ ಅದನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ, ಸಂತೋಷವಾಗಿರಲಿಕ್ಕೆ, ಆರೋಗ್ಯವಾಗಿರಲಿಕ್ಕೆ ಯೋಗ ಇದೆ. ಯೋಗದಲ್ಲಿ ಸಂಜೀವಿನಿ ತತ್ವವಾದಂಥ ಈ ಥರ ಔಷಧಿಗಳನ್ನು ಬಳಸ್ಕೊಂಡು ಆರೋಗ್ಯಕರವಾಗಿ ಇರ್ಬೋದು ನಾವು. ಹಾಗಾಗಿ ಪ್ರತಿನಿತ್ಯದು ಒಂದು 48 ದಿನಗಳ ಕಾಲ ತೊಗೊಳ್ತಕ್ಕಂಥ ಅಭ್ಯಾಸ ಮಾಡಬೇಕು. ಸೊ ಅದರಿಂದ ನಮಗೆ ಮೈಗ್ರೇನ್ ಹೆಡ್ಏಕ್ ಆಗಲಿ, ಥೈರಾಯ್ಡ್ ಆಗಲಿ, BP ಆಗಲಿ, ಶುಗರ್ ಆಗಲಿ ಮತ್ತು ಈ ಥರದ ಎಲ್ಲ ರೀತಿಯಾದಂಥದ್ದು ನಮಗೆ ಕಂಟ್ರೋಲ್ಗೆ ಅಲ್ಲ, ಪೂರ್ತಿ ಶಮನ ಆಗ್ತಕ್ಕಂಥದ್ದು ಆಗುತ್ತೆ. ಕೇವಲ ಇದೊಂದನ್ನು ಮಾತ್ರ ಬಳಸ್ತೀವಿ ಅಂತಂದರೆ ಆಗ ಇದು ನಮಗೆ ಸಹಾಯಕವಾಗಿರುತ್ತೆ. ಅದರ ಜೊತೆಗೆ ನಿತ್ಯ ಯೋಗಾಭ್ಯಾಸ ಪ್ರಕ್ರಿಯೆಗಳು, ಆಹಾರ ಪದ್ಧತಿ ಇದೆಲ್ಲವನ್ನು ನಾವು ತಿಳ್ಕೊಳ್ಳಿಕ್ಕೆ ಯೋಗ ಸಂಜೀವಿನಿ ಶಿಬಿರವನ್ನು ಅಟೆಂಡ್ ಮಾಡೋಣ, ಅದರ ಸದುಪಯೋಗ ಪಡ್ಕೊಳ್ಳೋಣ. ಹರಿವು ನಮಸ್ತೆ. ಇದರ ಒಂದು ಅವಶ್ಯಕತೆ ಯಾರಿಗಿದೆ ಅವರು ಜಗಯೋಗಾಲಯಕ್ಕೆ ಬಂದು ತೊಗೊಳ್ಬೋದು ಅಥವಾ ಕೊರಿಯರ್ ಮೂಲಕ ಆಗಲಿ ಕಾಂಟ್ಯಾಕ್ಟನ್ನು ಮಾಡಿದ್ರೆ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಹೇಗೆ ಬಳಸಬೇಕು ಅನ್ನೋದು ತಿಳ್ಕೊಂಡು ಅದನ್ನು ಬಳಸಿಕೊಂಡು ಅದರ ಸಂಪೂರ್ಣ ಉಪಯೋಗವನ್ನು ಪಡ್ಕೊಳ್ಳೋಣ. ಹರಿವು ನಮಸ್ತೆ. ಜಗಯೋಗಿ ಯೋಗ ಚಿಕಿತ್ಸಾ ತಜ್ಞ. ಧನ್ಯವಾದ.